ಏಯ್, ಹಾಗಲ್ಲ ಕಣ ಮುದ್ದೆ ಮುರಿಯೋದು. ನಾನೇನು ಇನ್ನೂ ಚಿಕ್ಕ ಮಗುನ, ತಿನ್ನೋದು ತೊಳೆಯೋದೆಲ್ಲ ಹೇಳ್ಕೊಡೋದಕ್ಕೆ? ನೀನು ಎಷ್ಟೇ ದೊಡ್ಡವನಾದರೂ ನನಗೆ ಯಾವಾಗಲೂ ಚಿಕ್ಕ ಮಗುನೇ. ಹಾಂ ಹಾಂ, ಸೀರಿಯಲ್ ನೋಡಿ ನೋಡಿ ಎಲ್ಲರೂ ಹಾಳಾಗೋಗ್ಬಿಟ್ಟಿದ್ದೀರಾ. ಚೆನ್ನ, ನಿನ್ನ ಹತ್ರ ಒಂದು ವಿಷಯ ಹೇಳಬೇಕಿತ್ತು ಕಣೋ. ಏನು? ನಿಂಗೊಂದು ಹುಡುಗಿ ನೋಡಿದ್ದೀವಿ, ನೀನು ಹೂ ಅಂದರೆ ನಾಳೆನೇ ಒಳ್ಳೆ ದಿನ, ಹೋಗಿ ನೋಡ್ಕೊಂಡು ಬಂದ್ಬಿಡ್ಬೋದು. ಸಾಕಮ್ಮ ಸಾಕು, ನನಗೆ ಅಂತ ನೀವೆಷ್ಟು ಮಾಡ್ತೀರಾ? 9 ತಿಂಗಳು ನನ್ನ ಹೊತ್ತು ಎತ್ತು, ನಾನು ನಡೆಯುವಾಗ ನನ್ನ ಬೆರಳನ್ನ ಹಿಡಿದು ನನ್ನ ಸ್ವಂತ ಕಾಲ ಮೇಲೆ ನಿಲ್ಲೋವರೆಗೂ ನನಗೆ ಹೆಲ್ಪ್ ಮಾಡಿದ್ದೀರಾ. ಹೆಣ್ಣು ನೋಡೋ ವಿಷಯದಲ್ಲಾದ್ರೂ ನಾನು ನಿಮಗೆ ತೊಂದರೆ ಕೊಡಬಾರ್ದು ಅಂತ ಡಿಸೈಡ್ ಆಗಿದ್ದೀನಿ. ಏನೋ ಹೇಳ್ತಿದ್ಯಾ? ಹೂನಮ್ಮ, ಇವತ್ತು ಬಸ್ಸಲ್ಲಿ ಬರ್ತಾ ನಾನು ಒಂದು ಹುಡುಗಿನ ನೋಡಿದೆ, ಅವಳನ್ನ ನೋಡ್ತಾ ನೋಡ್ತಾ ಅವಳ ಜೊತೆ ಸಂಸಾರ ಮಾಡಿ ಇಡೀ ಜೀವನಾನೇ ನೋಡ್ಬಿಟ್ನಮ್ಮ. ನಾನ್ ಕಲ್ಪನೆ ಮಾಡ್ಕೊಳ್ಳೋದನ್ನ ಯಾರ್ಗ ಹೆಂಗ್ ಗೊತ್ತಾಗತ್ತೆ ಹೇಳು? ಅವಳ ಮನೆ ಎಲ್ಲೋ? 35 ವರ್ಷದಿಂದ ಇದೇ ಮನೆಯಲ್ಲಿದ್ದೀವಿ. ನಾಯಿ ಮುಂದೆ ನೆಲ್ಲಿ ಮುಳೆ ತಂದಿಟ್ಟಂಗೆ ಅಲ್ಲ ಕಣವ, ಯಾರ ಮುಂದೆ ಏನ್ ತಂದಿಕ್ಬೇಕು ಅಂತ ಗೊತ್ತಾಗಲ್ವನು ನಿಂಗೆ? ಅಲ್ಲಿ ಹುಡುಗ ಹುಡುಗಿ ಇದಾರೆ, ಓ ಕೊಡೋಗು. ಪರವಾಗಿಲ್ಲ, ಇರ್ಲಿ ಬಿಡಿ, ತಗೊಳ್ಳಿ. ಪರವಾಗಿಲ್ಲ, ತಗೊಂಡೋಗಮ್ಮ. ಏ ಮುದ್ಕಿ, ಎಲೆ ಅಡಕೆಯಲ್ಲಿ ವಿಷ ಬೆರೆಸಿ ಸಾಯಿಸ್ತೇನೆ ಇರೋ. ಹ್ಮ್, ಅಲ್ಲಿನ ತನಕ ನಿನ್ನ ಉಳಿಸಿರುತ್ತಾನೆ. ನಾನು ಹುಡುಗಿನ ನೋಡಕ್ ಬಂದಿದ್ದು ಇವ್ರನ್ನ. ನೀನ್ ಯಾರಮ್ಮ? ನೆನ್ನೆ ನೋಡಿ, ನೆನ್ನೆ ಲವ್ ಮಾಡಿ ಇವತ್ತಾಗ್ಲೇ ಫ್ಯಾಮಿಲಿ ಸಮೇತ ಹುಡುಗಿ ನೋಡಕ್ ಬಂದಿರೋ ಹೀರೋ ಯಾರು ಅಂತ ನೋಡಕ್ ಬಂದಿರೋಳು. ಓಹೋ, ಹೌದಾ? ಇವ್ಳು ನಮ್ ಪಕ್ಕದ ಮನೆ ಹುಡುಗಿ, ಸುಮ್ನೆ ಜೊತೆಗೆ ಸೇಫ್ಟಿಗೆ ಇರ್ಲಿ ಅಂತ ಕರ್ಕೊಂಡ್ ಬಂದೆ. ಇವರು ನಿಮ್ ಸೇಫ್ಟಿಗಾ? ಸಾಕಾತಾಗಿದೆ. ಆಮೇಲೆ ನಮ್ಮಮ್ಮ ಕೇಳಿದ್ರು ಹುಡುಗಿ ಹೆಂಗೆ ಅಂತ. ನೋಡಕ್ ಅಂದವಾಗಿದ್ದಾಳೆ, ತುಂಬ ಒಳ್ಳೆಯವಳು ಅಂತ ಹೇಳಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ನೀವು ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಅಂತಂದೆ. ಅವ್ರು ಓಕೆ ಅಂದರು. ನಿಮ್ಮನ್ನು ನಂಬಿ ನನ್ನ ಲೈಫ್ನ ನಿಮ್ಮ ಕೈ ಕೊಡ್ತಾ ಇದ್ದೀನಿ, ಓಕೆ ತಾನೇ? ನಿಮ್ಗೆ ಅನುಮಾನನೇ ಬೇಡ, ನನ್ನ ಮಗಳು ಬಂಗಾರ, ನಾನು ಹಾಕಿದ ಗೆರೆ ದಾಟಲ್ಲ. ಆದರೆ ಮದುವೆ ವಿಷಯದಲ್ಲಿ ಮಾತ್ರ ಅವಳೇ ತೀರ್ಮಾನ ತಗೊಂಬಿಟ್ಲು. ಇರಲಿ ಬಿಡಿ, ಏನೇ ಆದರೂ ಮಕ್ಕಳ ಸಂತೋಷ ಮುಖ್ಯ ಅಲ್ವೇ? ಹ್ಞೂ, ಅವಳ ಮಗಳಾದರೂ ಮಗ ಇದ್ದ ಹಾಗೆ ಮನೆ ಜವಾಬ್ದಾರಿನೆಲ್ಲ ತಾನೇ ತಗೊಂಡು ನಿಭಾಯಿಸ್ತಾ ಇದ್ದಾಳೆ, ಒಂದು ಚೂರು ಕೋಪ ಬರಲ್ಲ ಅವಳಿಗೆ. ನನಗೆ ಸಿಕ್ಕಾಪಟ್ಟೆ ಕೋಪ, ಅದು ಕೆಟ್ಟು ಕೋಪ ಏನಾದರೂ ಬಂತು ಅಂದರೆ ಮದರು ಸಿಸ್ಟರು ಅಂತೆಲ್ಲ ಕೆಟ್ಟದಾಗಿ ಬೈದ್ಬಿಡ್ತೀನಿ. ನನ್ನ ಮಗನ ಬಾಯಲ್ಲಿ ಒಂದು ಕೆಟ್ಟ ಮಾತು ಬರಲ್ಲ, ಯಾವುದೇ ಕೆಟ್ಟ ಅಭ್ಯಾಸ ಇಲ್ಲ. ಬೆಂಗಳೂರಲ್ಲಿ ಸ್ವಂತ ಟ್ರಾವೆಲ್ಸ್ ಇಟ್ಕೊಂಡಿದ್ದಾನೆ, ಕೈ ತುಂಬ ದುಡಿತಾನೆ, ಯಾವುದಕ್ಕೂ ಕಮ್ಮಿ ಇಲ್ಲ. ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ತುಂಬ ಕಷ್ಟ ಇತ್ತು. ನಮ್ಮಪ್ಪ ಏನೇನೋ ಮಾಡಿ ನಮ್ಮಿಬ್ಬರನ್ನೂ ಬೆಳೆಸಿದ್ರು. ನನ್ನ ತಂಗಿ ದೊಡ್ಡವಳಾದ್ಮೇಲೆ ರೂಮು ಟಾಯ್ಲೆಟ್ ಅಂತೆಲ್ಲ ಕಟ್ಸಿದ್ದು. ನಮ್ಮ ಮಗಳನ್ನ ಕೇಳ್ಕೊಂಡು ತುಂಬ ಕಡೆಯಿಂದ ಗಂಡುಗಳು ಬಂದಿದ್ವು, ಸೊರಬ, ಬೆತ್ನಳ್ಳಿ, ಸಾಗರ, ಬೇಲ್. ಆಮೇಲೆ ಬಾಬಾ, ಈ ಹಣ್ಣಿನ ಹೆಸರು ಬರುತ್ತೆ ನೋಡಿ ಒಂದೂರು, ಯಾವುದದು? ಹಾಂ, ಹಲಸನಹಳ್ಳಿ. ಆದ್ರಿಂದ ಒಬ್ಬ ಡಾಕ್ಟರ್ ಬಂದಿದ್ದ ನೋಡಿ, ಈ ಕಣ್ಣನ ಗುಡ್ಡೆಯಲ್ಲಿ ಆಚೆ ಬಂದಿತ್ತು. ಈಗ ಯಾಕೆ ಒಂದು ಮಾತು, ನಾವ್ಯಾರಿಗೂ ಕೊಡಲೇ ಇಲ್ಲ. ಪಾಪ ಚಿಕ್ಕಂದಲ್ಲೇ ತಾಯಿ ಕಳ್ಕೊಂಡು ಬಹಳ ಕಷ್ಟಪಟ್ಟು ಬೆಳೆದಿದ್ದಾಳೆ. ಮದುವೆ ಆದ್ಮೇಲೆ ಆದ್ರೂ ಸುಖವಾಗಿರ್ಲಿ, ಒಳ್ಳೆ ಕಡೆ ಕೊಡೋಣ ಅಂತ ನೋಡ್ತಾ ಇದೀವಿ. ಇದಕ್ಕೂ ಮುಂಚೆ ಸ್ವರ್ಭದಿಂದ ಕುಮಾರ, ಶಿಕಾರಿಪುರ ದ್ವಿಜಿ, ಇಲ್ಲೇ ಪಕ್ಕದಲ್ಲಿರೋ ಸಾಗರದಿಂದ ಹಾಲಪ್ಪ, ಎಲ್ಲರೂ ನನ್ನ ನೋಡಕ್ ಬಂದಿದ್ರು. ಆದ್ರೆ ಯಾರು ನನ್ನ ಒಪ್ಕೊಳ್ಳಿಲ್ಲ. ನಿಮ್ಮನ್ನ ಒಪ್ಕೊಳ್ಳಿಲ್ವಾ? ಯಾಕಂತೆ? ಅದು ನಮ್ಮಪ್ಪಂಗೆ ನನ್ನನ್ನು ಬಿಟ್ರೆ ಬೇರೆ ಯಾರೂ ಇಲ್ಲ. ನಾನು ಮದುವೆ ಮಾಡ್ಕೊಂಡು ಹೋದ್ರೆ ನಮ್ಮಪ್ಪನ ನೋಡ್ಕೊಳ್ಳೋರು ಯಾರು? ಅದಕ್ಕೆ ಮದುವೆ ಆದ್ಮೇಲೆ ನಮ್ಮಪ್ಪನೂ ನನ್ನ ಜೊತೆಗೆ ಬರ್ತಾರೆ ಅಂತ ಹೇಳಿದೆ, ಅದಕ್ಕೆ ನನ್ನನ್ನು ಒಪ್ಕೊಳ್ಳದೆ ಹೊರಟೋದ್ರು. ಮದುವೆ ಆದ್ಮೇಲೆ ಮಗನ ಜೊತೆ ಬೆಂಗಳೂರಲ್ಲೇ ಸೆಟ್ಲ್ ಆಗ್ಬಿಡ್ತೀರಾ? ಅದೇ ಆಗುತ್ತೆ. ಹೋದ್ರೆ ಅವಳು ಹೋಗ್ಬೋದು, ಯಾವಾಗ ನೋಡಿದ್ರು ಸಿಟಿ ನೋಡಬೇಕು ಸಿಟಿ ನೋಡಬೇಕು ಅಂತ ಇರ್ತಾಳೆ. ಅದು ಅಲ್ಲದೆ ನಾನು ಹೊರಟೋದ್ರೆ ವರದಪ್ಪ ನೋಡ್ಕೊಳ್ಳೋರು ಯಾರು? ಯಾವ ವರದಪ್ಪ? ವರದಪ್ಪ ಗೊತ್ತಿಲ್ವಾ? ಸಾಮಿಲ್ ವರದಪ್ಪ, ಅರ್ಧ ಊರಲ್ಲಿರೋ ಸಾಮಿಲ್ ಎಲ್ಲ ಅವಂದೇ. ಅದೇ ಚೆಕ್ ಪೋಸ್ಟ್ ಹೊರಗಡೆ ಇದೆಯಲ್ಲ ಟಿಂಬರ್ ಮಿಲ್ಲು, ಆ ವರದಪ್ಪನ? ಹಾ, ಅವರೇ. 3-4 ಹುಡುಗರ ಜೊತೆ ಯಾವಾಗಲೂ ಓಡಾಡ್ತಿರ್ತಾನಲ್ಲ ಅವನು. ಹೌದು, ಹೋದ ತಿಂಗಳು ಒಂದು ಜೋಡಿ ಕೊಲೆ ಮಾಡಿ 1 ತಿಂಗಳು ಜೈಲಲ್ಲಿ ಇದ್ದು ಬಂದಲ್ಲ ಅವನ್ ತಾನೆ? ಹೌದು. ಸ್ವಲ್ಪ ಸಮಾಧಾನವಾಗಿರೋ. ಏನೋ ಸಮಾಧಾನವಾಗಿರೋದು, ರೌಡಿಗಳ ಸಹವಾಸ ಇರೋ ಜನ ಇವರು. ನಾಳೆ ಅವನೇನಾದ್ರೂ ಮಾಡಿ ಇವನು ಇವನ ಮಗ ಜೈಲ್ ಸೇರಿದ್ರೆ ನನ್ನ ಮಗಳ ಗತಿ ಏನು? ಇಂಥ ಕಳ್ಳನ ಮಕ್ಕಳಿಗೆ ನನ್ನ ಮಗಳನ್ನ ಕೊಡ್ಬೇಕಾ? ಏ ಹೋಗ. ಅಪ್ಪ, ಏನ್ ನಡೀತಪ್ಪ ಇಲ್ಲಿ? ಬಾವ, ಎಂತ ಕೆಲಸ ಮಾಡ್ಬಿಟ್ರಿ ನೀವು? ಅಪ್ಪನ ಮೇಲೆ ಪ್ರೀತಿಗೆ ಹುಡುಗ ಏನಾದ್ರೂ ನಿಮ್ಮ ಮೇಲೆ ಕೈ ಮಾಡ್ಬಿಟ್ರೆ ಹೊಡೆದೇ ಬಿಟ್ಟ.